Shainu is actually a typical soft-hearted Indian girl. Indian girl. cut. ಶ್ರೇಯಾ ಸಣ್ಣ ಮಗುವಿನಿಂದ ಬಾಲ್ಯದಿಂದ ಕೂಡ ನಮ್ಮೊಟ್ಟಿಗೆ ಬೆಳೆದವಳು. ನಾವು ಅವಳಿಗೆ ಅಮ್ಮನ ಸ್ಥಾನದಲ್ಲಿದ್ದೆವು, ಅತ್ತೆಯ ಸ್ಥಾನದಲ್ಲಿದ್ದೆವು. ಆಡ್ತಾ ಅವಳೊಟ್ಟಿಗೆ ಖುಷಿ ಪಡ್ತಾ ಇಲ್ಲದೆವು. ಶ್ರೇಯನ ಜೊತೆ ತುಂಬ ಮೆಮೊರೀಸ್ ಇದೆ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಸಣ್ಣ ಮಗು ಆದರೂ ಕೂಡ ಅವಳು 3-4 ತಿಂಗಳಲ್ಲೇ ಒಂದು ಕಡೆಯಲ್ಲಿದ್ದರೆ ಪಲ್ಟಿ ಹೊಡೆದು ಇನ್ನೊಂದು ಕಡೆಯಲ್ಲಿ ಇರ್ತಿದ್ಲು. ಇದೆಲ್ಲ ಅವಳದು ಮೆಮೊರೀಸ್. ಹೇಗೆ ಹೇಳು ಅಮಿತ್, ಟಿಪಿಕಲ್ ಇಂಡಿಯನ್ ಸಾಫ್ಟ್ ಹಾರ್ಟೆಡ್ ಗರ್ಲ್. ಶೈನು ಅವನು ಆಯ್ತಾ ಚಿಕ್ಕದಿಂದಲೂ ಭಯಂಕರ ಆಯ್ತಾ, ಡ್ಯಾನ್ಸ್ ಎಲ್ಲ ಒಳ್ಳೆ ಇತ್ತು, ಡ್ಯಾನ್ಸ್ ಎಲ್ಲ ಭಯಂಕರ ಇಂಟ್ರೆಸ್ಟ್ ಅಲ್ಲಿ ಇತ್ತು. And it's also all in one. He's an artist, dancer, singing, literally he knows everything. ಬಟ್ ಹೇಳ್ಬೇಕು, ಬಟ್ ಆಗುದಿಲ್ಲ. 2 hours later. ಶೈನು ಇಸ್ ಇಂಡಿಯನ್ ಟಿಪಿಕಲ್ ಸಾಫ್ಟ್ ಹಾರ್ಟೆಡ್ ಗರ್ಲ್ ಐ ಕ್ಯಾನ್ ಸೇ. ನಾನು ಮತ್ತು ಶೈನು ಚಿಕ್ಕದಿಂದ ಈಗ ತನಕ ಏನು ಡಿಫ್ರೆನ್ಸ್ ಇಲ್ಲ, ಲೈಕ್ ಆ ಸೇಮ್ ಬಾಂಡ್ ಕಂಟಿನ್ಯೂ ಆಗ್ತಾ ಬಂದಿದೆ. ಈವನ್ ಇಫ್ ಶಿ ಈಸ್ ಗೆಟಿಂಗ್ ಮ್ಯಾರಿಡ್ ಆಲ್ಸೋ ದೇರ್ ವಿಲ್ ಬಿ ನೋ ಡಿಫ್ರೆನ್ಸ್. ಹೆಲೋ ಶೈನು ನನಗೆ ದೊಡ್ಡ ಅಕ್ಕ. ಸೊ ಬ್ರೋ ಗೆಟ್ ಲಾಸ್ಟ್ ಪ್ಲೀಸ್ ಕಟ್. ಇನ್ನೊಂದು ಏನಂದ್ರೆ ಎಂತಾದ್ರೂ ಮಾಡ್ತಾ ಇದ್ರೆ ಎಂತಾದ್ರು ಇದ್ರೆ ಫ್ರೀ ಇದ್ದಾಗ ಫಸ್ಟ್ ಅವ್ನು ಕೂದಲು ಹೀಗೆ ಕೂದಲು ಕನ್ನಡಿ ಎದುರು ಒಂದು ಅರ್ಧ ಗಂಟೆ ಒಂದು ಕೂದಲೇ ಆಗ್ತದೆ. ಶಿ ಇಸ್ ಫೈನಲಿ ಗೆಟಿಂಗ್ ಇನ್ ಟು ಆಂಟಿ ಕ್ಯಾಟಗರಿ. ಸೊ ಐ ವಿಶ್ ಹರ್ ಹ್ಯಾಪಿ ಬೆಸ್ಟ್ ಲೈಫ್ ವಿತ್ ಅ ಪಾರ್ಟ್ನರ್. ಅವನು 3 ದಿವಸದ ಮುಂಚೆ ಶುರು ಮಾಡಿದ, ನಾಡ್ದು ಇಷ್ಟೊತ್ತಿಗೆ ನಾನು ಮತ್ತೆ ಅವಳು ಒಟ್ಟಿಗೆ ಇರ್ತೇವಲ್ಲ, ಇಷ್ಟೊತ್ತಿಗೆ ಒಟ್ಟಿಗೆ ಇರ್ತೇವಲ್ಲ, 3-4 ದಿವಸ ಶುರು ಮಾಡಿದ್ದಾನೆ. ನಿದ್ದೆ ಮಾಡಿ ಇವತ್ತು ಮದುಮಗನ ಕಳೆ ಮುಖದಲ್ಲಿ ಎದ್ದು ಹೊಡಿತಿತ್ತು ಅವ್ನು ಮಾತ್ರ. ಹೌದು, ಚಂದಾಗ ಆಗ್ತಿತ್ತು. ಹುಡುಗಿ ನೋಡಿ ಅಂತೂ ಫುಲ್ ಫ್ಲಾಟ್ ಇದಾಗಿದೆ, ಒಂಚೂರು ಮಂದಾಗಿ. ಎಲ್ರಿಗೆ ಮುದ್ದಾದ ಮಗು ಈಗ ಮದುಮಗಳಾಗಿ ನಿಂತಿದ್ದಾಳೆ. ಆ ಬಾಂಡ್ ಹೀಗೇನೆ ಕಂಟಿನ್ಯೂ ಆಗ್ತದೆ. ಆ್ಯಂಡ್ ನೌ ಶಿ ಹ್ಯಾಸ್ ಫೌಂಡ್ ಹರ್ ಸೋಲ್ಮೇಟ್ ಆ್ಯಂಡ್ ಐ ವಿಶ್ ಹರ್ ಆಲ್ ದಿ ಬೆಸ್ಟ್. ಪ್ರತೀಶ್ ಜೊತೆಗೆ ಲೈಫನ್ನು ಲೀಡ್ ಮಾಡಲಿಕ್ಕಿದ್ದಾಳೆ. ಹಾಗೆ ಶ್ರೇಯನ ಜೀವನ ಕೂಡ ಚೆನ್ನಾಗಿ ಆಗಲಿ, ಮತ್ತು ಅವಳು ಲೈಫಲ್ಲಿ ಸಕ್ಸಸ್ ಆಗಲಿ ಅಂತ ಹೇಳ್ತಾ, ಅಮ್ಯತ್ತೆಯನ್ನು ಕೂಡ ಮರಿಬೇಡ. ಲವ್ ಯು ಶ್ರೇಯಾ, ಲವ್ ಯು ಸೋ ಮಚ್. ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಇವಾಗ ಅಲ್ಲ ಮರ
ಮದುವೆಯ ಹಾರ್ದಿಕ ಶುಭಾಶಯಗಳು ಹಾಗೂ ಶ್ರೇಯಾ ವಿಶ್ ಯು ಹ್ಯಾಪಿ ಮ್ಯಾರಿಡ್ ಲೈಫ್.